फ्रेंड्स नीवु नोड़ता इदीरा आर्के किंबावी यूट्यूब चानल फ्रेंड्स बालस्टु जना ननगे केल्ता इदरु सर नम्म मोबाइल गळन्नु लैपटॉप अथवा कंप्यूटर तर केवल वंदे वंदु सेकेंड अल्ली ई रीतियागी निम्म मोबाइल स्क्रीन अन्नु कंप्यूटर स्क्रीन आगि माड्कोबहुदु कन्वर्ट अन्नु माड्कोबहुदु अदरल्ली ई रीतियागी निमगे एल्लवू कूड काणुत्ते निम्म मै कंप्यूटर मै नेटवर्क सेम एज इट इज नीवु एनु कंप्यूटर नोड्ता इदिरल्ल अदु आ रीतियागी निम्म मोबाइल अल्ली केवल एरडे ओंदु निमिषदल्ली नीवु निम्म मोबाइल अन्नु कंप्यूटर आगि कन्वर्ट अन्नु माड्बहुदु अदु हेगे एंबुदु अंत स्टेप बै स्टेप माहितिन ई ओंदु वीडियोदल्ली नानु निमगे तिळिसिकोड्ता इदीनि सो हागाद्रे बन्नि वीडियोन शुरु माडोण वीडियोन शुरु माडक्किंत मुंचे तमगोंदु रिक्वेस्ट ತಾವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹಾಗಾದ್ರೆ ಬನ್ನಿ ಲೈವ್ ಪ್ರೂಫ್ ಆಗಿ ನಿಮ್ಮ ಮೊಬೈಲ್ ಅನ್ನು ಕಂಪ್ಯೂಟರ್ ಆಗಿ ಹೇಗೆ ಕನ್ವರ್ಟ್ ಮಾಡುವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇಲ್ಲಿ ನೋಡಿ ಫ್ರೆಂಡ್ಸ್ ನಾನು ಮೊಬೈಲ್ ಫೋನ್ ಅನ್ನು ಓಪನ್ ಮಾಡಿದ್ದೇನೆ ಮೊಬೈಲ್ ಫೋನ್ ನಲ್ಲಿ ಕೇವಲ 1 ಸೆಕೆಂಡ್ ಅಲ್ಲಿ ಅದನ್ನ ಸಿಸ್ಟಮ್ ಅಥವಾ ಕಂಪ್ಯೂಟರ್ ತರ ನಾನು ಮಾಡ್ತೇನೆ ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ ತಕ್ಷಣನೇ ನನ್ನ ಮೊಬೈಲ್ ಯಾಸ್ ಇಟ್ ಇಸ್ ಯಾವ ರೀತಿಯಾಗಿ ಕಂಪ್ಯೂಟರ್ ಓಪನ್ ಆಗುತ್ತಲ್ಲ ಸೋ ಆ ರೀತಿಯಾಗಿ ಕಂಪ್ಯೂಟರ್ ಈ ಕನ್ವರ್ಟ್ ಆಗ್ತಾ ಇದೆ ನೀವು ಲೈವ್ ಪ್ರೂಫ್ ಆಗಿ ನೋಡ್ತಾ ಇರಬಹುದು ಈಗ ಕಂಪ್ಯೂಟರ್ ಓಪನ್ ಆಗ್ತಾ ಇದೆ ಸ್ಟಾರ್ಟಿಂಗ್ ವಿಂಡೋಸ್ ಅಂತ ಕೂಡ ಬರ್ತಾ ಇದೆ ಸೋ ಇಲ್ಲಿ ನಾವು ಅಕೌಂಟ್ ಅನ್ನು ಲಾಗಿನ್ ಆಗಬೇಕಾಗುತ್ತದೆ ಈ ರೀತಿಯಾಗಿ ಬರುತ್ತೆ ಸೋ ಇಲ್ಲಿ ನಾವು ಗೆಸ್ಟ್ ಅಂತ ಒಂದು ಆಪ್ಷನ್ ಇದೆಲ್ಲ ಸೋ ಅದರ ಮೇಲೆ ನಾವು ಡಬಲ್ ಕ್ಲಿಕ್ ಅನ್ನು ಮಾಡ್ತೇವೆ सो डबल क्लिक कंप्यूटर नोड़ी नम्म मोबाइल कंप्यूटर कन्वर्ट आयतु नोड़ा यहा रीतिया कंप्यूटर कन्वर्ट आयतु प्रोसीजर स्टेप बै स्टेप ना निम्हे तलिसकोड़ती नोड़ मदलु निम्म मोबाइल ओपन मी अदर गूगल प्ले स्टोर अंतिरुत्ते सो प्ले स्टोर ओपन मी इल्ली अप्लिकेशन डाउनलोड मोबाइल ಮೊದಲನೇ ಅಪ್ಲಿಕೇಶನ್ ಆಕ್ಟೋಪಸ್ ಅಂತ ಸೋ ಈ ಆಕ್ಟೋಪ್ಲಸ್ ಅನ್ನು ನೀವು ಓಪನ್ ಮಾಡ್ಕೊಳ್ಳಿ ಸೋ ಅಂದ್ರೆ ಇದನ್ನ ಸರ್ಚ್ ಮಾಡ್ಕೊಳ್ಳಿ ಸೋ ಆಕ್ಟೋಪ್ಲಸ್ ಅನ್ನು ಸರ್ಚ್ ಮಾಡಿದ ಮೇಲೆ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಸಿಗುತ್ತೆ ಅದನ್ನ ಇಲ್ಲಿ ಇನ್ಸ್ಟಾಲ್ ಅಂತ ಇರುತ್ತೆ ನೀವು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೇನೆ ನನಗೆ ಓಪನ್ ಅಂತ ಬಂದಿದೆ ಅಲ್ಲಿ ನಿಮಗೆ ಇನ್ಸ್ಟಾಲ್ ಇತ್ತು ಅಂದ್ರೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ಇದು ಇನ್ಸ್ಟಾಲ್ ಆಗಬೇಕು ಇನ್ಸ್ಟಾಲ್ ಆದ ಮೇಲೆ ಇನ್ನೊಂದು ಅಪ್ಲಿಕೇಶನ್ ಅನ್ನು ನೀವು ಡೌನ್ಲೋಡ್ ಅನ್ನು ಮಾಡಬೇಕಾಗುತ್ತೆ ಸೋ ಸೇಮ್ ಆಸ್ ಇಟ್ ಇಸ್ ನೀವು ಗೂಗಲ್ ಪ್ಲೇ ಸ್ಟೋರ್ ಗೆ ಬನ್ನಿ ಸೋ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ನೀವು ಟೈಪ್ ಮಾಡಿ ಏನು ಸಿಮು 7 ವಿಂಡೋ ಅಂತ ಅಥವಾ ವಿನ್ 7 ಸಿಮು ಸೋ ವಿನ್ 7 ಸಿಮು ಅನ್ನೋ ಅಪ್ಲಿಕೇಶನ್ ಅನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಈಗ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೋದ್ರಿಂದ ನನಗೆ ಪ್ಲೇ ಅಂತ ಬಂದಿದೆ ಸೋ ಹಿಂಗಾಗಿ ನೀವು ಅಲ್ಲಿ ಇನ್ಸ್ಟಾಲ್ ಅಂತ ಇರುತ್ತೆ ಈಗ ಆ ಒಂದು ಇನ್ಸ್ಟಾಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಸೋ ಇಲ್ಲಿ ಕೆಳಗಡೆ ಎರಡು ಅಪ್ಲಿಕೇಶನ್ ಬಂದಿದೆ ಆಕ್ಟೋಪ್ಲಸ್ ಇನ್ನೊಂದು ವಿನ್ 7 ಅಂತ ವಿನ್ 7 ಸಿಮು ಈಗ ನಾವು ಆಕ್ಟೋಪಸ್ ಫಸ್ಟಿಗೆ ನಾವು ಆಕ್ಟೋಪ್ಲಸ್ ಒಂದು ಆಪ್ ಅನ್ನು ಓಪನ್ ಮಾಡ್ಕೋಬೇಕು ಸೋ ಈ ರೀತಿಯಾಗಿ ಓಪನ್ ಮಾಡ್ಕೊಂಡ ಮೇಲೆ ಕೆಳಗಡೆ ಇಲ್ಲಿ ಮೈ ಗೇಮ್ಸ್ ಅಂತ ಇರುತ್ತೆ ಅಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡಿ ಮಾರ್ಕ್ ಮಾಡಿ ತೋರಿಸ್ತೇನೆ ಸೋ ಇಲ್ಲಿ ನೀವು ಅದನ್ನು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು ಇನ್ನೊಂದಿಷ್ಟು ಅಪ್ಲಿಕೇಶನ್ ಓಪನ್ ಆಗುತ್ತೆ ಇದರಲ್ಲಿ ಅವಾಗೆ ತಿಳಿಸಿರುವ ಹಾಗೆ ವಿನ್ 7 ಸಿಮು ಅಪ್ಲಿಕೇಶನ್ನ ನೀವು ಆ್ಯಡ್ ಮಾಡಬೇಕು ಸೋ ಈಗ ಅದನ್ನು ನಾವು ಆ್ಯಡ್ ಮಾಡಿದ್ದೇವೆ ಆ್ಯಡ್ ಮಾಡಿದ ತಕ್ಷಣ ನೀವು ಏನು ಸಿಂಪಲ್ ಏನು ಮಾಡೋಗಿಲ್ಲ ಅಲ್ಲಿ ಕಾಣ್ತದೆ ಆ್ಯಡ್ ಮಾಡಿದ ಮೇಲೆ ನೀವು ಜಸ್ಟ್ ಎಕ್ಸಿಟ್ ಆಗಿ ಬಿಡಬೇಕು ಹೊರಗಡೆ ಬಂದು ಬಿಡಬೇಕು ಇವಾಗ ಸಿಮು 7 ಸಾರಿ ವಿನ್ 7 ಸಿಮು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ ವಿನ್ 7 ಸಿಮು ಅಪ್ಲಿಕೇಶನ್ ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮ ಮೊಬೈಲ್ ಫೋನು ಡೈರೆಕ್ಟ್ ಆಗಿ ಕಂಪ್ಯೂಟರ್ ತರ ಓಪನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೀವು ವಿಂಡೋಸ್ ಸೌಂಡ್ ಕೂಡ ಇಲ್ಲಿ ನೋಡಬಹುದು ವಿಂಡೋಸ್ ಸೌಂಡ್ ಯಾವ ತರ ಓಪನ್ ಆದಾಗ ಸೌಂಡ್ ಬರುತ್ತಲ್ಲ ಆ ತರ ಸೌಂಡ್ ಕೂಡ ನೀವು ಒಂದು ಕೇಳಬಹುದು ಈ ತರ ನಿಮಗೆ ಮೊಬೈಲ್ ಒಂದು ಕಂಪ್ಯೂಟರ್ ರೀತಿ ಆಗುತ್ತೆ ಸೋ ಇಲ್ಲಿ ಗೆಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಕೆಳಗಡೆ ಸ್ವಿಚ್ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಡಿ ಮೇಲ್ಗಡೆ ಒಂದು ಗೆಸ್ಟ್ ಚಿತ್ರ ಇದೆಲ್ಲ ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಫೋನ್ ಕಂಪ್ಯೂಟರ್ ಆಗಿ ಓಪನ್ ಆಗುತ್ತೆ ಈಗ ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಸೋ ಸೌಂಡ್ ಬಂದಾದ ಮೇಲೆ ಇಲ್ಲಿ ನೋಡ್ತಿರ್ಬೋದು ಮೈಕ್ ಕಂಪ್ಯೂಟರ್ ಇದೆ ರೀಸೈಕಲ್ ಬಿನ್ ಇದೆ ಇಲ್ಲಿ ಕೆಳಗಡೆ ನಿಮ್ಮದು ನೆಟ್ವರ್ಕ್ ಇದೆ ಬ್ಯಾಟ್ರಿ ಪರ್ಸೆಂಟೇಜ್ ಇದೆ ಟೈಮಿಂಗ್ಸ್ ಇದೆ ಎಲ್ಲವೂ ಕೂಡ ನೀವು ಇಲ್ಲಿ ನೋಡ್ಬೋದು ಅದೇ ರೀತಿಯಾಗಿ ಈ ಕಡೆ ಲೆಫ್ಟ್ ಮೂಲೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಬ್ಯಾಟ್ರಿ ಪರ್ಸೆಂಟೇಜು ನೆಟ್ವರ್ಕ್ ಇದೆ ಸೋ ಟೈಮಿಂಗ್ಸ್ ಕೂಡ ಎಲ್ಲ ಇದೆ ಅದೇ ರೀತಿಯಾಗಿ ಮೇಲ್ಗಡೆ ಮೈಕ್ ಕಂಪ್ಯೂಟರ್ ಅಂತಿದೆ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಸಿಂಬಲ್ ಇದೆ ಎಲ್ಲ ರೀತಿಯಾಗಿ ನೀವು ಈ ಒಂದು ಮೊಬೈಲ್ನೇ
ಕಂಪ್ಯೂಟರ್ ರೀತಿಯಾಗಿ ನೋಡ್ಬೋದು. ಭಾಳ ಖುಷಿ ಆಗ್ತಿರ್ಬೋದು, ನಿಮ್ಮ ಮೊಬೈಲ್ ಕೂಡ ಕಂಪ್ಯೂಟರ್ ರೀತಿಯಾಗಿ ಕಾಣ್ತಾ ಇದೆ ಅಂತ. ಸೊ ಇಲ್ಲಿ ನೀವು ನಿಮಗೆ ಏನು ಬೇಕೋ ಎಲ್ಲ ಕೆಲಸನ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಮಗೀಗ ಪೇಂಟಿಂಗನ್ನು ಮಾಡ್ಕೋಬೇಕಾಗಿತ್ತಪ್ಪ ಅಂತಂದರೆ ನಾವು ಪೇಂಟ್ ಅಂತ ಸರ್ಚ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಪೇಂಟನ್ನು ಓಪನ್ ಆಗುತ್ತೆ. ಅಥವಾ ನಮ್ಮ ಒಂದು ಫೋನಿನ ಗ್ಯಾಲ್ರಿ ಅಥವಾ ಒಂದು ಹಾರ್ಡ್ ಡಿಸ್ಕನ್ನು ನೋಡಬೇಕಾಗಿತ್ತಂದರೆ ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋನಿನ ಎಲ್ಲ ಹಾರ್ಡ್ ಡಿಸ್ಕ್ಗಳು ಇಲ್ಲಿ ಓಪನ್ ಆಗ್ತವೆ. ಅದೇ ರೀತಿಯಾಗಿ ನೀವೇನಾದರೂ ಪೇಂಟನ್ನು ಓಪನ್ ಮಾಡ್ಕೋಬೇಕಾಗಿತ್ತಂದರೆ ಸ್ಟಾರ್ಟ್ ಮೇಲೆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಂಟ್ ಅಂತ ಸರ್ಚ್ ಮಾಡಿ. ಸೊ ಪೇಂಟ್ ಅಂತ ಸರ್ಚ್ ಮಾಡಿದಾಗ ನಿಮಗೆ ಪೇಂಟಿನ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈಗ ನಾನು ಪೇಂಟ್ ಅಂತ ಸರ್ಚ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ, PAINT. ಸೊ ಪೇಂಟ್ ಅಂತ ಕ್ಲಿಕ್ ಮಾಡಿದಾಗ ಪೇಂಟ್ ಓಪನ್ ಆಯಿತು. ಇದನ್ನು ನಾನು ಮ್ಯಾಕ್ಸಿಮೈಸ್ ಮಾಡ್ತೇನೆ. ಸೊ ಇದನ್ನು ದೊಡ್ಡದು ಮಾಡಿದ್ಮೇಲೆ ಇಲ್ಲಿ ನನಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಶೇಪ್ ಆಗೋದು ಕಲರ್ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಬ್ಲ್ಯಾಕು, ಈಗ ನಾನು ಬೇರೆ ಕಲರ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆರೆಂಜ್ ಕಲರ್ ಆ್ಯಡ್ ಮಾಡಿದ್ದೇನೆ. ಅದೇ ರೀತಿಯಾಗಿ ಬೇರೆ ಬಾಕ್ಸ್ ಓಪನ್ ಮಾಡಿದ್ದೇನೆ. ಸೊ ಇಲ್ಲಿ ಕೂಡ ಬೇರೆ ಬೇರೆ ಕಲರ್ ಕೂಡ ನಾವು ಆ್ಯಡ್ ಮಾಡ್ಬೋದು. ಸೊ ಈ ರೀತಿಯಾಗಿ ಮೊಬೈಲನ್ನು ಕಂಪ್ಯೂಟರಾಗಿ ನೀವು ಕನ್ವರ್ಟನ್ನು ಕೇವಲ ಒಂದೇ ಸೆಕೆಂಡಲ್ಲಿ ಒಂದು ಕ್ಲಿಕ್ನಲ್ಲೇ ಮಾಡ್ಕೋಬೋದು. ಯಾವ ರೀತಿಯಾಗಿ ಮಾಡ್ಕೋಬೇಕು, ಯಾವ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕು ಅನ್ನೋ ತೋರಿಸ್ತೀನಿ. ಅದೇ ರೀತಿಯಾಗಿ ನಿಮಗೆ ಡೌಟ್ ಇರ್ಬೋದು ಇದನ್ನು ಹೊರಗಡೆ ಬರೋದು ಹೇಗೆ, ಇದನ್ನು ಎಕ್ಸಿಟ್ ಆಗೋದು ಹೇಗೆ ಅಂತ. ಸೊ ಸಿಂಪಲ್ಲು, ಎಕ್ಸಿಟ್ ಆಗಲಿಕ್ಕೆ ಭಾಳ ಈಸಿ ಇದೆ. ಸೊ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಮ್ಮ ನೀವು ರಿಫ್ರೆಶ್ ಕೂಡ ಮಾಡ್ಬೋದು, ಫೋಲ್ಡರ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಈಗ ಎಕ್ಸಿಟ್ ಆಗಬೇಕಾದ್ರೆ ನೀವು ಇಲ್ಲಿ ಸ್ಟಾರ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅಲ್ಲೊಂದು ಏನು ಆಫ್ ಬಟನ್ ಇರುತ್ತೆ ನೋಡಿ, ಸೊ ಶಟ್ ಡೌನ್ ಅಂತ. ಸೊ ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಸೊ ಶಟ್ ಡೌನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಮೊಬೈಲು ಆಫ್ ಆಗಿ ಆ್ಯಸ್ ಇಟ್ ಈಸ್ ಮೊಬೈಲ್ ರೂಪಕ್ಕೆ